ಇದೇ ನಿಮ್ಮ ಕುಮಾರಸ್ವಾಮಿ ಅವ್ರ ಮೊನ್ನೆ ಏನ್ ಹೇಳಿದ್ರು, ಬಿಜೆಪಿಗೆ ಮತ್ತೆ ಅವರಿಗೆ ಹೊಸ ಮದುವೆ ಆಗಿದೆ ಗೊತ್ತಲ್ಲ ಎಲ್ಲರೂ. ಈಗೇನ ಮೋದಿ ಮತ್ತು ದೇವೇಗೌಡರು ಒಬ್ರೊಬ್ರಿಗೆ ಅಂಟ್ಕೊಂಡೇ ಇರ್ತಾರೆ ಎಲ್ಲ. ಇಷ್ಟು ದಿನ ಒಬ್ರೊಬ್ರಿಗೆ ಬೈದಾಡ್ಕೊಂಡು ಹೋದ್ರು. ಕುಮಾರಸ್ವಾಮಿ ಅವ್ರು ಬೆಳಗ್ಗೆ ಇದ್ರೆ ಮೋದಿಗೆ ಬೈತಾ ಇದ್ರು, ಆದ್ರೆ ಈಗ ಇಲ್ಲ, ಪ್ರೀತಿ ಬಂದ್ಬಿಟ್ಟಲ್ಲ. ನರೇಂದ್ರ ಮೋದಿ ಅವರು ಶ್ರೇಷ್ಠ ನಾಯಕರಾಗ್ಬಿಟ್ಟಿದ್ದಾರೆ. ಈಗ ಒಂದೇ ತಿಂಗಳಲ್ಲಿ ಮೂರ್ ಜನ ನಿಲ್ಸ್ ಗೆಲ್ಸ್ಲಿಕ್ಕೆ ಇಡೀ ಕನ್ನಡಿಗರಿಗೆ ಬಲಿ ಕೊಡ್ತಾ ಇದ್ದಾರೆ ಇವತ್ತು ಕುಮಾರಸ್ವಾಮಿ ಅಂಡ್ ಗ್ಯಾಂಗ್ ಇವತ್ತು. This video presented by Peace Islamic International School, branch Hagraga Road and Misbah Nagar, Gulbarga. Students getting education for both the worlds. Best academic English education. Diploma in Arabic. 2023 admission started. Contact and visit school for more details. ಅವರು ಏನು ಹೇಳಿದ್ರು ಗೊತ್ತಿಲ್ಲ ನಮ್ಮ ತಮ್ಮ ತಮ್ಮ ಬಗ್ಗೆ. ಅವ್ರು ಏನ್ ಹೇಳ್ತಾ ಇದಾರೆ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಅನ್ನ ಭಾಗ್ಯ, ಶಕ್ತಿ ಯೋಜನೆ, ಯುವನಿಧಿ ಯೋಜನೆಗಳಿಂದ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಹೆಣ್ಮಕ್ಳು, ತಾಯಂದಿರು, ಅಕ್ಕ ತಂಗಿಯರು ದಾರಿ ತಪ್ತಾ ಇದ್ದೀರಂತೆ, ದಾರಿ ತಪ್ತಾ ಇದ್ದೀರಂತೆ. ಏನರ್ಥ ಇದು ಬಿಜೆಪಿಯವ್ರದು? ದಾರಿ ತಪ್ತಾ ಇದ್ದೀರಿ ನಮ್ಮ. ಇನ್ನೊಬ್ಬ ಜೆಡಿಎಸ್ ಶಾಸಕ, ಅಸಮರ್ಥ ಶಾಸಕ ಮೈಸೂರು, ಅವರೇನು ಹೇಳ್ತಾರೆ ಅಂದ್ರೆ ಇದು ಭಯೋತ್ಪಾದನೆಯ ಗ್ಯಾರಂಟಿ ಅಂತೆ. ಭಯೋತ್ಪಾದನೆಯ ಗ್ಯಾರಂಟಿ ಅಂದ್ರೆ ನೀವು 2,000 ರೂಪಾಯಿನಲ್ಲಿ ಏನ್ ಬಾಂಬ್ ಇಡ್ತೀರಾ? ಅಥವಾ ಹೋಗಿ ಅಫ್ಘಾನಿಸ್ತಾನ್ನಲ್ಲಿ ಪಾಕಿಸ್ತಾನ ಟ್ರೈನಿಂಗ್ ತಗೋತಾ ಇದ್ದೀರಾ? ಏನಿದು ಮಾತುಗಳು? ದಾರಿ ತಪ್ಪಿದಾರಂದ್ರೆ ಏನ್ ಹೇಳೋದು? ಉಮೇಶ್ ಜಾಧವ್ ಬಂದಾಗ್ತಾವ್ ಕೇಳ್ಬೇಕು, ಎಲ್ಲ ಮಹಿಳೆಯರು ಕೇಳ್ಬೇಕು. ಏನ್ರಿ ನಮ್ಗೆ 2,000 ರೂಪಾಯಿ ರಾಜ್ಯ ಸರ್ಕಾರದಿಂದ ಬರ್ತಾ ಇದ್ರೆ ನಾವು ದಾರಿ ತಪ್ತಾ ಇದ್ದೀರಂತ ಹೇಳ್ತಾ ಇದ್ದೀರಾ ಅಂತ ಏನಾದ್ರೂ ಅರ್ಥ ಅಂತ ಕೇಳಿದ. ನಮ್ಗೆ ಅನ್ಯಾಯ ಆಗ್ತಾ ಇದೆ. ನಾವು 100 ರೂಪಾಯಿ ದುಡಿದ್ರೆ ನಮ್ಗೆ 13 ರೂಪಾಯಿ ಸಿಗ್ತಾ ಇದೆ, ಅದ್ರ ಬಗ್ಗೆ ಮಾತಾಡಿ ಅಂತ ಕೇಳ್ಬೇಕು ಉಮೇಶ್ ಜಾಧವ್ ಅವರಿಗೆ. ಇದ್ರ ಬಗ್ಗೆ ಮಾತಾಡಿ ಅಂದ್ರೆ ಅವರಿಗೆ ದುಡ್ಡಿನೇ ಬಿಚ್ಚಕ್ಕಾಗಲ್ಲ, ಹೊರಗೆ ಹಾಕೊಂಡಿರ್ತಾರೆ. ಸಾಮಾಜಿಕ ನ್ಯಾಯ ಪಡುವುದು ನಮ್ ಗ್ಯಾರಂಟಿ, ಸ್ವಾಭಿಮಾನದ ಬದುಕು ಕೊಡುವುದು ನಮ್ಮ ಗ್ಯಾರಂಟಿ, ಚಿತಾಪುರ ಅಭಿವೃದ್ಧಿ ನಮ್ ಗ್ಯಾರಂಟಿ. ಮೂರ್ ಗ್ಯಾರಂಟಿಗಳು ಮೂರಿದೀವಿ. ಮೂರ್ ಜನ ನಾನು ಹೇಳ್ದಂಗೆ ಹೋದ ಬಾರಿ ಖರ್ಗೆ ಸಾಹೇಬ್ರಿಗೆ ಕಳ್ಕೊಂಡು ನಮ್ಮ ಕಲಬುರ್ಗಿಗೆ ಅಷ್ಟೇ ಅಲ್ಲ, ಇಡೀ ಕಲ್ಯಾಣ ಕರ್ನಾಟಕಕ್ಕೆ ಒಂದು ದೊಡ್ಡ ಅಭಿವೃದ್ಧಿಯ ಶಕ್ತಿಯನ್ನ ಕಳ್ಕೊಂಡಿದ್ದೀವಿ. ನಾವು ತಮ್ಮ ಮುಂದೆ ಬಂದಿರೋದೀಗ ಮತ ಕೇಳೋಕೆ ಮತ್ತೆ ನಿಮ್ಮ ಆಶೀರ್ವಾದ ಪಡ್ಕೊಳ್ಳೋಕೆ ಬಂದಿದ್ದೀವಿ ಎಲೆಕ್ಷನ್ ಗೋಸ್ಕರ. ಈ ಎಲೆಕ್ಷನ್ ಬಗ್ಗೆ ವಿಸ್ತಾರವಾಗಿ ಎಲ್ಲ ಹೇಳಿದ್ರೆ ಮೊದಲು ಮಾತಾಡೋದಲ್ಲ, ನಾವು ಹೆಚ್ಚಿಗೆ ಹೇಳೋದು ಬೇಕಾಗಿಲ್ಲ. ನಮ್ಮೂರು ಕೂಡ ಇದೇ ತಾಲೂಕಲ್ಲಿ ಬರ್ತದೆ ಅಂತ ತಮ್ಮೂರಿಗೆ ಗೊತ್ತಿರಬೇಕು. ಸೊ ಹಾಗಾಗಿ ನಾವು ಕೂಡ ಈ ಚಿತ್ರಪುರ ತಾಲೂಕದ ಮಗನಾಗಿ ನಿಮ್ಮ ಹತ್ರ ಮತ ಕೇಳಕ್ಕೆ ಬಂದಿದ್ದೀವಿ. ಈ ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ, ತಮ್ಮೆಲ್ಲರಿಗೂ ಅನುಕೂಲ ಆಗಿದೆ. 5 ಗ್ಯಾರಂಟಿಗಳಿಂದ ಎಲ್ಲರೂ ಇದು ಆಗ್ತಾ ಇದೆ, ಪದ ಬರ್ತಾ ಇದೆ ನಿಮ್ಮೆಲ್ಲರಿಗೂ. ಸೊ ಮತ್ತೆ ಇನ್ನೊಂದಂದ್ರೆ ಈ ನಮ್ಮ ಅಭಿವೃದ್ಧಿ ಆಗಬೇಕು ನಮ್ಮ ಜಿಲ್ಲೆ ನಮ್ಮಿದು ಅಂದ್ರೆ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷ ವೋಟ್ ಮಾಡಿ ನಾನು ಗೆಲ್ಲಿಸಬೇಕು. ತಾವೇನಾದ್ರೂ ನಮ್ಮ ಗೆಲ್ಲಿಸಿ ಅವಕಾಶ ಕೊಟ್ಟರೆ ನಿಮ್ಮ ಸೇವಕನ ಕೆಲಸ ಮಾಡ್ತೀನಿ ಅಂತೇಳಿ ತಾವೇ ಭರವಸೆ ಕೊಡ್ತೀನಿ. ತಾವೆಲ್ಲ ನಾವು ಅತ್ಯಂತ ಪ್ರಚಾರ ಮಾಡಿ ಗೆಲ್ಲಿಸ್ತೀನಿ ಅನ್ನೋ ಭಾವನೆಯಿಂದ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಜನ ಒಟ್ಟು 100,000 ಜನ ಸೇರಿಸಿ ಭಾಷಣ ಮಾಡತಕ್ಕಂಥ ಸಂದರ್ಭದಲ್ಲಿ ಕೋಲಿ ಸಮಾಜದವರು ಯಾವ ರೀತಿಯಿಂದ ಅಂತ ಅವ ಹೇಳ್ದ. ಆಮೇಲೆ ಉಮೇಶ್ ಜಾಧವ್ ಹೇಳ್ದ, ನಾನು ಪ್ರಧಾನಮಂತ್ರಿ ಹೇಳಿ ನಿಮ್ಮ ಕೋಲಿ ಸಮಾಜದವರು ಎಸ್ಟಿ ಮಾಡ್ತೀನಿ ಅಂತ ಹೇಳ್ದ. ಇನ್ನೊಬ್ಬ ರವಿಕುಮಾರ್ ಅಂತ ಹೇಳಿ ಅವರು ನಿಮ್ಮ ಸಮಾಜಕ್ಕೆ ಎಸ್ಟಿ ಮಾಡಿ ಎತ್ತಿರ್ತೀನಿ, ಇದಿಲ್ಲ ನಾನು ರಕ್ತದಲ್ಲಿ ಬರ್ಕೊಡ್ತೀನಿ ಅಂತ ಅವ್ರು ಹೇಳ್ದ. ಸುಮಾರು 5 ವರ್ಷ ಕಳೆದ್ರು ಕೂಡ ಇವತ್ತಿಂದ ಅದು ಕೆಲಸ ಆಗಲೇ ಇಲ್ಲ. ಈಗ ಫೈಲ್ ವಾಪಸ್ ಬಂದಿದೆ ಕೇಂದ್ರದಿಂದ. ಈಗ ನೀವು ಪಾರ್ಲಿಮೆಂಟ್ ಮಾತಾಡ್ತಾರೆ ಹೋಣಾಚೆ ಹೋಣಾಚೆ ಫೈಲೇ ಇಲ್ಲ ಅಲ್ಲಿ ಅಂತ ದಟ್ಟ ಮನುಷ್ಯ. ನಾವು ಎಂಪಿ ಮಾಡಿ ಎಲ್ಲರೂ ಹಾಳಾಗಿ ಹೋಗಿದೆ, ನಾವು ಹಾಳಾಗಿದೆ, ಅವನು ಹಾಳಾಗಿ ಹೋದ. ಅದಕ್ಕಾಗಿ ನಿಮ್ಮ ಕೋಲಿ ಸಮಾಜದಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಬೇರೆ ಬೇರೆ ಮುಖಂಡರು, ಸಮಾಜದ ಮುಖಂಡರು ಬೇಕಾದಷ್ಟು ಮಂದಿ ಇದ್ದಾರೆ, ಅವರು ಹೇಳಿಕೊಡ್ತಾರೆ. ನಿಮ್ಮ ಕೈ ಮುಗಿದು ಹೇಳಿದ್ರೆ ಹೋಸಲ ಆದಂತಹ ತಪ್ಪು ಈ ಸಲ ಯಾರು ಮಾಡೋದಿಲ್ಲ. ನೀವು ಒಕ್ಕಟ್ಟಾಗಿ ಈ ಸಲ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಬೇಕು. ಒಂದು ವೇಳೆ ಏನಾರ ಕೈ ಜೋಡಿಸಿಕೊಂಡು ಉಮೇಶ್ ಜಾಧವ್ ನಿಮ್ಮಲ್ಲಿ ಬಂದ್ರೆ ಅವನಿಗೆ ಸ್ವಲ್ಪ ನೀರು ಕೊಡಬೇಡ್ರಿ, ಒಳಗೂ ಕರಿಬೇಡ್ರಿ, ಅವನಿಗೆ ಬಹಿಷ್ಕಾರ ಹಾಕ್ರಿ. ನಾವು ಈ ಸಲ ನಮ್ಮ ಮತ ಕೋಲಿ ಸಮಾಜದವರು ನಾವು ರಾಧಾಕೃಷ್ಣ ಸಾಹೇಬ್ರಿಗೆ ಹಾಕ್ತೀವಿ. ರಾಷ್ಟ್ರದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಪ್ರಧಾನಮಂತ್ರಿ ಆಗಬೇಕು. ರಾಜ್ಯದಲ್ಲಿ ನಮ್ಮ ರಾಧಾಕೃಷ್ಣ ದೊಡ್ಡಮನೆಯವರು ಎಂಪಿ ಆಗಿ ಆರಿಸಿ ದಿಲ್ಲಿಗೆ ಹೋಗಬೇಕು ಅಂತ ಹೇಳಿ ಹೇಳಬೇಕು ಅವರಿಗೆ.
ತಮಗೆಲ್ಲರಿಗೆ ಒಳ್ಳೇದಾಗ ಕಾಲ ಬಂದಿದೆ. ತಾವು ದಯಮಾಡಿ ಎರಡೇ ಮಾತಾಡ್ತೀನಿ, ನನ್ನ ಮಾತು ಗಮನಿಸಬೇಕು. ನಾನು ಪೊಲೀಸ್ ದಮ್ಮನ ಇದ್ದೀನಿ, ನನ್ನ ಚಿತ್ತ ಅಂದ್ರೆ ಚಿತ್ತಾಪುರ ಇದ್ದವು, ನಾಲ್ವಾರು ಬರ್ತಿದ್ದೆ. ನಾನು ಚಿತ್ತಾಪುರ ಮೂರು ಸಲ ಗೆದ್ದಿದ್ದೆ, ಅಲ್ಲಿ ಮಂತ್ರಿ ಇದ್ದೆ, ಎಂ ಎಲ್ ಇದ್ದೆ, ಚೇರ್ಮನ್ ಇದ್ದೆ, ಆದ್ರೆ ನಾಲ್ವಾರು ನನ್ನ ಬರ್ತಿದ್ದಲ್ಲ. ಅದಕ್ಕೆ ಬಾಬುರ ತಿಂತಂದ್ರೆ ತೆರೆದ ಇತಿಹಾಸ ಇದೆ, ತೆರೆದ ಪುಸ್ತಕ ಇದೆ, ತೆರೆದ ಗ್ರಂಥ ಇದೆ. ಯಾರು ಬಟ್ಟೆ ಮಾಡಿ ತೋರಿಸಪ್ಪಲೆ. ನಾವು ತ್ಯಾಗಿ ಮನುಷ್ಯ, ತ್ಯಾಗಿ ಮನುಷ್ಯ. ನನಗೆ ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ಮರಿಲ್ಲ. ಕೋಳಿ ಸಮಾಜಕ್ಕೆ ನನ್ನ ತಾಯಿ ತಂದೆ, ಕೋಳಿ ಸಮಾಜ ನನ್ನ ಸೋದರ, ಕೋಳಿ ಸಮಾಜವೇ ನನ್ನ ಬಂಧು. ನಂದೊಂದು ಗುರಿ ಇದೆ ನನ್ನ ಲೈಫ್ನಾಗ, ನನ್ನ ಒಂದೇ ಒಂದು ಗೆದ್ದರೆ ಇದು ಬಿದ್ದು ಹೋಗಂತ ಸೇರಿರು, ಮಣ್ಣುಪಾಲಂತ ಸೇರಿರು. ಹೀಗೆ ಸಾಯೋದಕ್ಕಿಂತ ಪೊಲೀಸ್ ಅವರು ಎತ್ತಿ ಮಾಡಿ ಸಾಯ್ಬೇಕಂತ ನಾನು. This video presented by Peace Islamic International School, Branch Hagraga Road and Misbah Nagar, Gulbarga. Students getting education for both the worlds. Best academic English education. Diploma in Arabic. 2023 admission started. Contact and visit school for more details.